இவனுடைய சார் எங்கே வாங்க எங்கே அங்கே ஏழு மேடம் ರಾತ್ರಿ ಎಲ್ಲ ಮಳೆ ಜಾಸ್ತಿ ಆಗಿರೋದಕ್ಕೋಸ್ಕರ ಈಗ ರಾಜಸ್ಥಾನವೂ ಇದೆ ಈ ರಾಜಸ್ಥಾನವೂ ಯಾಕಂದ್ರೆ ನದಿ ಕೆರೆ ಎಲ್ಲ ಕೆರೆ ಇರೋದು ಕೆರೆ ಎಲ್ಲ ತುಂಬೋಗಿ ಬಿಟ್ಟಿದೆ ಅದಕ್ಕೆ ನೀರು ಹೋಗೋದು ಸ್ವಲ್ಪ ಸ್ಲೋ ಇದೆ ಇಲ್ಲಿ ಸ್ಲೋ ಇದೆ ಅದನ್ನು ಒತ್ತುವರಿ ಆಗಿದೆ ಅದೆಲ್ಲ ನಾವು ವ್ಯವಸ್ಥೆ ಮಾಡಬೇಕು ಅಂದ್ರೆ ಇವಾಗ ಜನರು ಬಿಟ್ಟು ಮಾಡಬೇಕು ಜೆಸಿಪಿನಿಂದ ಆಗಲ್ಲ ಜೆಸಿಪಿನಿಂದ ಆಗಲ್ಲ ಜನರು ಬಿಟ್ಟು ಮಾಡಬೇಕು ನೀವು ನೋಡ್ತಾ ಇದ್ದೀರಾ जेसीबी हाँ व्यवस्था सद्य के जेसीबी बंद अल क्लियर मीन सद्य के दास साहेब नानु महिति को मन बिंदे अंत ये शामीर मोल अंत वार्ड नंबर मूव ಮೂವತ್ತು ವಾರ್ಡ್ ನಂಬರ್ ಮೂವತ್ತು ತಾಲೂಕು ಸಾಹೇಬ್ರಿಗೂ ಮಾಹಿತಿ ಕೊಟ್ಟಿದ್ದೀನಿ ನಮ್ಮ ಸೆಕ್ರೆಟರಿ ಅವ್ರು ಕಳಿಸಿದ್ದಾರೆ ಶಾಸಕರಿಂದ ಒಂದು ಮಾಹಿತಿ ತಗೊಳ್ತಾ ಇದ್ದಾರೆ ತಗೊಂಡು ಅವ್ರಿಗೆ ಏನೋ ಬಡವರು ಪರಿಹಾರ ಏನೋ ಮಾಡಿಕೊಡೋಣ ಅಂತ ಇನ್ನು ಅಗರಾರಕ್ಕೆ ಹೋಗಬೇಕು ಅಲ್ಲಿ ಮನೆ ಬಿದ್ದು ಹೋಗಿದೆ ಅಂತ ನಮಗೆ ಮಾಹಿತಿ ಬಂದಿದೆ ಬೆಳಗ್ಗೆ 6 ಗಂಟೆಗೆ ಹೋಗಿದ್ದೀನಿ ಮತ್ತೆ ಹೋಗ್ತಾ ಇದ್ದೀನಿ ಅದು ಜಿಲ್ಲಾಧಿಕಾರಿಗೆ ಗಮನಕ್ಕೆ ತರೋಣ ಏನಾಗುತ್ತೆ ಅವ್ರಿಗೆ ಅನುಕೂಲ ಮಾಡಿಕೊಡೋಣ ಅಂತ ಓಕೆ ಈ ತಿಂಗಳಿನಿಂದ ಒಂದು ಮಳೆ ಜಾಸ್ತಿ ಆಗ್ತಾ ಇರೋದು ಅದಕ್ಕೆ ಇದು ನಮ್ಮ ಮೈಟ್ ಬಲ್ಮೇಲೆ ಸ್ವಲ್ಪ ಖಾಲಿ ಮಾಡಿಸಿ ಆ ಕಡೆ ಶಿಪ್ ಆಗಿದಾರ ಇಲ್ಲ ಅಂದ್ರೆ ಅನಾಹುತ ಆಗ್ತಾ ಇತ್ತು ರಾತ್ರಿ ಹಿಂಗೆ ಇದ್ದಿದ್ದ ಅದನ್ನು ಆ ಮನೆಗೆ ನೋಡಿ ಆ ಗೋಡೆ ಡ್ಯಾಮೇಜ್ ಆಗಿದ್ದ ಅಲ್ಲಿ ವಾಸೆ ಇದಾರ ಅಲ್ಲಿ ಮಣ್ಕೊಂಡಿದ್ರು ಅಂತ ಏನೋ ಅನಾಹುತ ಏನೋ ಆಗಲಿಲ್ಲ ದೇವರ ಆಶೀರ್ವಾದದಿಂದ ಏನೋ ಏನೋ ಅನಾಹುತ ನಮ್ಮ ಟೌನ್ ಅಲ್ಲಿ ಆಗಲಿಲ್ಲ ಬಿದ್ದೋಗುತ್ತೆ ಹ್ಮ್
ಅಲ್ಲಿಗಡೆ ನಿಂದ ಒಂದು ಫೋಟೋ ಮನೆ ಒಳಗಡೆ ಯಾಕಂದ್ರೆ ಚಿಕ್ಕ ಚಿಕ್ಕ ಮಕ್ಕಳಿದ ಸುರಿತಾ ಇದೆ ನೋಡಿ ಮೇಲೆ ಎಲ್ಲ ಖಾಲಿ ಮಾಡಬೇಡಿ ಬೆಳಗ್ಗೆನ ನಾನು ಎರಡನೇ ಸತಿ ನಾನು ಇಲ್ಲಿ ಬರ್ತಾ ಇದ್ದೀನಿ. ನಮ್ಮ ಸದಸ್ಯರು ಈ ವಾರ್ಡ್ ಸದಸ್ಯರು ವೈಎಸ್ ರಾಜಶೇಖರ್ ಅಂತ ನನಗೆ ಮಾಹಿತಿ ಕೊಟ್ಟಿದ್ರು. ಆರು ಗಂಟೆಗೆ ಎಲ್ಲ ನಾನು ಆರು ಗಂಟೆಗೆ ಬಂದು ವಿಸಿಟ್ ಮಾಡಿದ್ದೀನಿ. ಸೆಕೆಂಡ್ ಟೈಮ್ ಇವಾಗ ಬಂದಿದ್ದೀನಿ. ಸೆಕ್ರೆಟ್ರಿ ಅವರು ಬಂದಿದ್ದಾರೆ, ತಹಸೀಲ್ದಾರ್ ಸಾಹೇಬರಿಗೆ ಮಾಹಿತಿ ಕೊಟ್ಟಿದ ಮೇಲೆ ಇವರು ಸೆಕ್ರೆಟರಿ ಸದಾತ್ ಅವರು ಬಂದಿದ್ದಾರೆ. ಆರೆ ಬಂದು ಇಲ್ಲಿ ವಿಸಿಟ್ ಮಾಡಿದ್ದೀವಿ ನಾವೆಲ್ಲ. ಇದಕ್ಕೆ ಏನು ಪರಿಹಾರ ಕೊಡಬೇಕು ಸರ್ಕಾರದಿಂದ, ಅದಕ್ಕೆ ನಾವು ತಕ್ಷಣ ಮಾಡಿಕೊಡ್ತೀವಿ ಅಂತ ನಮ್ಮ ತಹಸೀಲ್ದಾರ್ ಸಾಹೇಬರು ಹೇಳಿದ್ದಾರೆ. ನಗರಸಭೆ ವತಿಯಿಂದ ಅವ್ರಿಗೆ ಮನೆ ಅಂದ್ರೆ ಮಾಡಿಸ್ಕೊಡ್ತೀವಿ, ಮಾಡಿಕೊಡ್ತೀವಿ. ನಾನು ಆವಾಗಲೇ ನಾನು ಎಮ್ ಎಲ್ ಎ ಅವ್ರಿಗೂ ಮಾಹಿತಿ ಕೊಟ್ಟಿದ್ದೀನಿ, ನಾನು ಮಾಹಿತಿ ಕೊಟ್ಟಿದ್ದೀನಿ ಫೋನ್ ಮುಖಾಂತರ ಮಾಹಿತಿ ಕೊಟ್ಟಿದ್ದೀನಿ. ಸರ್ ಈ ಥರ ಆಗಿದೆ, ಶಾಮಿರ್ಮೋಲ ಒಂದು ಮನೆ ಬಿದ್ದು ಹೋಗಿದೆ, ಇಲ್ಲಿ ಆಗ್ರಾದಲ್ಲಿ ಒಂದು ಮನೆ ಬಿದ್ದು ಹೋಗಿದೆ ಅಂತ ನಾನು ಮಾಹಿತಿ ಕೊಟ್ಟಿದ್ದೀನಿ. ತಕ್ಷಣ ನಾನು ಬರ್ತೀನಿ, ನೋಡೋಣ ಅವ್ರಿಗೆ ಏನು ಅನುಕೂಲ ಆಗುತ್ತೆ, ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಓಕೆ, ರಾಜಕಾಲು ಇರೋದು ಎಲ್ಲ ಬ್ಲಾಕ್ ಆಗಿದೆ, ಮೊನ್ನೆ ಎಲ್ಲ ಜೆ ಸಿ ಪಿ ಹಾಕಿ ಎಲ್ಲ ಸ್ವಲ್ಪ ಕ್ಲಿಯರ್ ಮಾಡಿದಕ್ಕೋಸ್ಕರ ಇಷ್ಟು ಮಾತ್ರ ಇರೋದು. ಇದು ಎಲ್ಲ ತುಂಬೋಗ್ತಿದೆ, ಇಲ್ಲಿವರೆಗೂ ತುಂಬೋಗ್ತಾ ಇತ್ತು. ಇವಾಗ ಎಲ್ಲ ತಹಸೀಲ್ದಾರ್ ಸಾಹೇಬರಿಗೆ ಒಂದು ಮಾಹಿತಿ ಕೊಟ್ಟು ಇಲ್ಲಿ ಸರ್ವೆ ಮಾಡಿಸಿ ರಾಜಕಾಲು ಎಲ್ಲಿವರೆಗೂ ಬರುತ್ತೆ ಸರ್ವೆ ಮಾಡಿ ಕೊಟ್ಬಿಟ್ರೆ ಎಲ್ಲ ಕ್ಲಿಯರ್ ಮಾಡಿಬಿಡೋಣ. ಏನೇನು ಕಾನೂನು ಬೇಕಾದ್ರೆ ನಾವು ಅದಕ್ಕೆ ಬಗೆಹರಿಸೋಣ. ಯಾಕಂದ್ರೆ ಬಡವ ರಾತ್ರಿ ಎಲ್ಲ ನೀರು ಬಿಟ್ಟು ಅಂತ ನೋಡಿ ಸಿಂಬಾಬು ಇಡ್ತಾನ ಆಮೇಲೆ ನೋಡೋಣ. ಬಂಧುಗಳೇ, ರಾತ್ರಿ ತುಂಬಾ ಅತಿಯಾಗಿ ಮಳೆ ಬಂದಿರೋ ಕಾರಣ ಮಳೆ ನೀರೆಲ್ಲ ಮನೆಗಳಿಗೆ ಖಲೀಫಾ ಮೊಹಲ್ಲ ಮನೆಗಳಿಗೆ ನುಗ್ಗಿ ಜನಗಳಿಗೆ ತುಂಬ ನಿದ್ದೆ ಇಲ್ಲದೆ ಮಕ್ಕಳು ಮರಿಗಳು ಪ್ರಾಣಹಾನಿ ಆಗುವಂಥ ಸಂಭವವನ್ನು ಉದ್ಭವಿಸಿತ್ತು. ಬೆಳಗ್ಗೆ ಅಷ್ಟೊತ್ತಿಗೆ ಮೊನ್ನೆ ನಗರಸಭಾ ಅಧ್ಯಕ್ಷ ಆಗಿರುವಂಥ ರಿಯಾಜ್ ಅವರು ಅವ್ರ ಸಿಬ್ಬಂದಿಯವರೆಲ್ಲ ಬಂದು ಇಲ್ಲೆಲ್ಲ ವೀಕ್ಷಿಸಿ ಇನ್ನು ಟಿ ಎಂ ಶ್ರೀನಿವಾಸ್ ಅವರ ಚೌಲ್ಟ್ರಿ ಪಕ್ಕದಿಂದ ಬಂದಿರುವಂತಹ ಕಾಲುವೆ ಅದು ಕಂಟಿನ್ಯೂ ಆಗಿ ಈ ಕಡೆ ಬರಬೇಕು. ಈಗಾಗಲೇ ಇರುವಂತಹ ಕಾಲುವೆ ಎಲ್ಲ ಮುಚ್ಚೋಗಿದೆ, ಅದನ್ನೆಲ್ಲ ಕ್ಲಿಯರ್ ಮಾಡಿ ಇಲ್ಲಿಂದ ಮುಂದಕ್ಕೆ ಕಾಲುವೆಯನ್ನು ಮಾಡಿ ಅದೆಲ್ಲ ನೀರು ಹೋಗುವಂತಹ ರೀತಿಯಲ್ಲಿ ಮಾಡಿದರೆ ಖಲೀಫಾ ಮೊಹಲ್ಲದ ನಿವಾಸಿಗಳಿಗೆ ಪ್ರಾಣ ಭಯ ಇಲ್ಲದೆ ಮಕ್ಕಳಿಗೆ ಅನೇಕ ಡೊಂಗು ಮತ್ತು ಮಲೇರಿಯಾ ಜ್ವರಗಳು ಬಂದು ಈಗಾಗಲೇ ಕೊರೋನಾ ಇರೋದರಿಂದ ಮಕ್ಕಳಿಗೆ ಅತಿ ಅಪಾಯಕರವಾದ ಒಂದು ಪರಿಸ್ಥಿತಿಯನ್ನು ಉದ್ಭವಿಸಿದೆ. ಇದನ್ನು ದಯವಿಟ್ಟು ಮೇಲಿನ ಅಧಿಕಾರಿಗಳು ಹಾಗೂ ವಿಶೇಷವಾಗಿ ನಮ್ಮ ನಗರಸಭೆ ಅಧ್ಯಕ್ಷರು ಮತ್ತು ಅವರ ಸಿಬ್ಬಂದಿಯವರು ಇದರ ಬಗ್ಗೆ ಕಾಳಜಿ ವಹಿಸಿ ಆದಷ್ಟು ಬೇಗ ಈ ಕೆಲಸವನ್ನು ಮಾಡಿಕೊಡ್ಬೇಕು ಅಂಥೇಳಿ ತಮ್ಮಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ. ಈಗಾಗಲೇ ರಾತ್ರಿಯೆಲ್ಲ ಹೆಂಗಸರು ಮತ್ತು ಮಕ್ಕಳು ನಿದ್ದೆ ಇಲ್ಲದೆ ಮಕ್ಕಳನ್ನು ಆಚೆ ಕರ್ಕೊಂಡು ಬಂದು ನಿಲ್ಲಿಸಿಕೊಂಡು ಮನೆಯಲ್ಲಿ ನುಗ್ಗಿರುವಂಥ ನೀರನ್ನೆಲ್ಲನೂ ಕ್ಲಿಯರ್ ಮಾಡಿ ಈಗಾಗಲೇ ಎಲ್ಲ ಬಂದು ವೀಕ್ಷಣೆ ಮಾಡಿದ್ದಾರೆ. ಈ ವೀಕ್ಷಣೆ ಮಾಡಿದ್ದಕ್ಕೆ ಮಾನ್ಯ ನಗರಸಭೆ ಅಧ್ಯಕ್ಷರಿಗೆ ಮತ್ತು ಎಲ್ಲ ಸಿಬ್ಬಂದಿವರೆಗೆ ಕಮಿಷನರ್ ಅವರಿಗೂ ಮತ್ತು ನಗರಸಭೆ ಅಧ್ಯಕ್ಷರಿಗೂ ನಾನು ಈ ನಿವಾಸಿಗಳ ಪರವಾಗಿ ಅವರಿಗೆ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಆದಷ್ಟು ದಯವಿಟ್ಟು ಈ ಕೆಲಸವನ್ನು ಮುಂದುವರಿಸಿ ಮುಗಿಸ್ಕೊಡ್ಬೇಕು ಅಂಥೇಳಿ ಅವರಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ. ಇವಾಗಲೇ ಒಂದು ತಿಂಗಳು ಮುಂಚೆ ಏನು ರಾಜಕಾಲು ನಾವು ಎಲ್ಲ ಕಂಟಿನ್ಯೂ ಆಗ್ತಾ ಇದೆ. ಟಿ ಎಂ ಚೌಂಡ್ರಿ ಪಕ್ಕದಲ್ಲಿ ಇರೋ ರಾಜಕಾಲು ಅಲ್ಲಿ ಮೇನ್ ರೋಡ್ವರೆಗೂ ಬಂದು ನಿಂತು ಹೋಗಿದ್ದೆ. ಆಮೇಲೆ ಅದಕ್ಕೆ ಮೊನ್ನೆ ಒಂದು ತಿಂಗಳು ಮುಂಚೆ ಒಂದು ನ್ಯೂಸನ್ಸ್ ಆಯಿತು, ಅದು ರೋಡ್ ಎಲ್ಲ ತುಂಬಿಟ್ಟು ನೀರು ಹೋಗೋಕ್ಕಿದೆ, ದಾರಿ ಇಲ್ಲ. ಅದು ಸ್ವಲ್ಪ ಕ್ಲಿಯರ್ ಮಾಡಿದ್ದೀವಿ. ಅಲ್ಲಿ ಕಸ ಕಡ್ಡಿ ಏನೇನಿತ್ತು ಆ ಡ್ರೈನ್ ಎಲ್ಲ ಕ್ಲಿಯರ್ ಮಾಡಿದ್ದೀವಿ.
ಜಿಲ್ಲಾಧಿಕಾರಿ ಮಾಹಿತಿಗೂ ನಾನು ಹಾಕಿದ್ದೀನಿ. ನಗರ ತರಣ ಫೇಸ್ ತ್ರೀನಲ್ಲಿ ಏನು ಸೇವಿಂಗ್ಸ್ ಅಮೌಂಟ್ ಇದೆ ಅದರಲ್ಲಿ ನಮ್ಮ ಎಮ್ ಎಲ್ ಎ ಮುಖಾಂತರ ಹೇಳಿ ಒಂದು 60 ಲಕ್ಷ ಅದಕ್ಕೆ ಕಂಟಿನ್ಯೂ ಮಾಡೋಕ್ಕೆ ಮೇನ್ ಆ ರೋಡ್ ಮೇನ್ ರೋಡ್ ಕಂಟಿನ್ಯೂ ಮಾಡೋಕ್ಕೆ ಅಂಡರ್ ಪಾಸ್ ಡ್ರೈನ್ಗೆ 60 ಲಕ್ಷ ನಾನು ಹಾಕಿದ್ದೀನಿ. ಈವಾಗಲೇ ಬೇಗ ಕೆಲಸ ಸ್ಟಾರ್ಟ್ ಆಗುತ್ತೆ ಅಂತ ನಾನು ಮಾನ್ಯ ನಗರಸಭೆ 60 ಲಕ್ಷ ಸಾಕಾಗೋಲ್ಲ, ಸುಮಾರು ಅಲ್ಲಿಂದ ಕಂಪ್ಲೀಟ್ ಕೆಲಸ ಆಗೋವರೆಗೂ ಅಲ್ಲಿಂದ ಈ ನಮ್ಮ ಖಲೀಫಾ ಮೊಹಲ್ಲ ಕಂಪ್ಲೀಟ್ ಆಗೋ ಕಾಲುವೆ ಪೂರ್ತಿ ನಿರ್ಮಾಣಕ್ಕೆ ಎಷ್ಟು ಬೇಕು ಅಂದಾಜು ಮಾಡಿ ಮಾನ್ಯ ನಗರಸಭಾ ಅಧ್ಯಕ್ಷರು ಇನ್ನೂ ಸ್ವಲ್ಪ ಒಂದು ಅನುದಾನವನ್ನು ಹಾಕಿ ನಮಗೆ ಪೂರ್ತಿ ಕೆಲಸ ಮುಗಿಸ್ಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ. ಆಗ್ಬೋದು.